ಹಗರಿಲ್ಲ ನಿಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಏನ ಬಿಟ್ಟು ಬೇಸರಿಗೆ ಮೇಲೆ ಮಾಡ್ತಾಳಲ್ಲ ಯಪ್ಪ. ಯಾರಪ್ಪಾಕಿ ಊರ್ ಬೊಬ್ಬನಿ ಆಯ್ತು ಕಮಲ. ಮುಗ್ದಿಲ್ಲವೇ? ಇದೀಗ ತಾನೇ ಮುಗೀತು. ಬನ್ನಿ ಸ್ವಾಮಿ, ಆ ಮಹಾದೇವನ ಪ್ರಸಾದ ತೆಗೆದುಕೊಳ್ಳುವರಂತೆ. ಪಾರ್ವತಿ, ಆ ನಿನ್ನ ದೇವರಲ್ಲಿ ಇಲ್ಲಿವರೆಗೆ ಏನು ಬೇಡಿಕೊಂಡೆ? ಯಾಕೆ ಸ್ವಾಮಿ? ಹಾಗಾದ್ರೆ ಬೇಡಿದ್ದನ್ನ ಕರುಣಿಸಿದ್ದಾನ ನಿನ್ನ ದೇವರು? ಯಾಕ್ರಿ, ಯಾಕೆ ಈ ರೀತಿ ಕೇಳ್ತಾ ಇದ್ದೀರಾ? ಆನ ತಂದೆ ಮಾರುತೇಶ್ವರ ನಾವು ಬೇಡಿದ್ದನ್ನು ಕರುಣಿಸ್ತಾನ್ರಿ. ಬಡವರಾಗಿರ್ಲಿ ಶ್ರೀಮಂತರಾಗಿರ್ಲಿ ನಾವೇನ್ ಬೇಡ್ಕೊಳ್ತೀವೋ ಆ ವರವನ್ನು ಕರುಣಿಸುತ್ತಾನೆ ಆ ದೇವರು. ಏ ಹುಚ್ಚಿ, ನಮ್ಮಂತಹ ಬಡವರು ಕೇಳಿದ್ದನ್ನು ಅವನೆಲ್ಲಿ ಕರುಣಿಸುತ್ತಾನೆ? ಗುಡಿಯಲ್ಲಿ ಕಲ್ಲಾಗಿ ಕಣ್ಣು ಮುಚ್ಚಿ ಕೂತಿದ್ದಾನೆ ಆ ನಿನ್ನ ದೇವರು. ಯಾಕ್ರಿ ಸ್ವಾಮಿ, ಯಾಕ್ರಿ ಈ ರೀತಿ ನಾಸ್ತಿಕನಂತೆ ಮಾತಾಡ್ತಾ ಇದ್ದೀರಾ? ನೀವು ಮಾತಾಡ್ತಾ ಇರೋ ಮಾತು ನನಗೊಂದು ಅರ್ಥವಾಗ್ತಾ ಇಲ್ಲ. ಏನಾಯ್ತು ಅಂತ ಬಿಡಿಸಿ ಹೇಳ್ಬಾರ್ದೇನ್ರಿ? ಪಾರ್ವತಿ, ನಮ್ಮಂತಹ ಬಡವರ ಮೇಲೆ ಆಗುತ್ತಿರುವ ಅನ್ಯಾಯ, ಅತ್ಯಾಚಾರ, ಮೋಸ ಇವುಗಳನ್ನು ಕಣ್ಣು ತೆಗೆದು ನೋಡಲಾರ ಆ ನಿನ್ನ ದೇವರು. ಅಷ್ಟೇ ಯಾಕೆ, ನಮ್ಮಂತಹ ಬಡವರು ಗುಡಿಗೆ ಹೋದರೆ ಬಾಗಿಲು ತೆಗೆಯೋದಿಲ್ಲ ಈಗಿನ ಪೂಜಾರಿಗಳು. ಅಷ್ಟೇ ಅಲ್ಲದೆ ಅದೇ ಜಾಗದಲ್ಲಿ ಶ್ರೀಮಂತರು ಹೋದರೆ ಬಾಗಿಲು ತೆಗೆದು ಪ್ರಸಾದ ಕೊಟ್ಟು ಆಶೀರ್ವಾದ ಮಾಡುತ್ತಾರೆ. ಇದನ್ನೆಲ್ಲ ಕಣ್ಣು ತೆಗೆದು ನೋಡ್ತಾನ ಆ ನಿನ್ನ ದೇವರು. ಹೇಳು ಪಾರ್ವತಿ, ಹೇಳು. ಯಾರು ಅನ್ಯಾಯ, ಅತ್ಯಾಚಾರ, ವಂಚನೆ, ಮೋಸ ಮಾಡ್ತಾರೋ ಅವರಿಗೆ ಒಂದಲ್ಲ ಒಂದು ದಿನ ತಕ್ಕ ಶಿಕ್ಷೆ ಕೊಟ್ಟೆ ಕೊಡ್ತಾನ್ರಿ ಆ ನನ್ನ ದೇವರು. ಹೋಗ್ಲಿ ಬಿಡು ಪಾರ್ವತಿ, ದೇವರ ಮೇಲೆ ನಿನ್ನ ನಂಬಿಕೆ ನನಗೆ ಯಾಕೋ ಅತಿ ಅನಿಸುತ್ತಿದೆ. ಹೌದ್ರಿ, ಆ ದೇವರನ್ನು ನಂಬಿದ್ರೆ ನಮ್ಮಂತ ಬಡವರನ್ನು ಯಾವತ್ತೂ ಕೈ ಬಿಡೋದಿಲ್ಲ ನನ್ನ ಪರಮಾತ್ಮ. ಹೋಗ್ಲಿ ಬಿಡು ಪಾರ್ವತಿ, ಆ ನನ್ನ ಅಳಿಯ ಅಂದ್ರೆ ನಿನ್ನ ತಮ್ಮ ಶ್ರೀಧರ ಇನ್ನು ಕಾಲೇಜಿನಿಂದ ಬಂದಿಲ್ಲವೇ? ಹೌದ್ರಿ, ನಾನು ಅದೇ ವಿಚಾರ ಮಾಡ್ತಾ ನಿಂತೆ. ಇಷ್ಟೊತ್ತಿಗಾಗ್ಲೇ ನನ್ನ ತಮ್ಮ ಈ ಮನೇಲಿ ಇರ್ತಿದ್ದ, ಇಷ್ಟೊತ್ತಾದ್ರೂ ಇನ್ನೂ ಬಂದಿಲ್ಲ. ಯಾಕೋ ಏನೋ ನಂಗೆ ತುಂಬಾ ಗಾಬರಿ ಆಗ್ತಾ ಇದೆ ರೀ. ಏ ಹುಚ್ಚಿ, ನೀನೇಕೆ ಇಷ್ಟು ಗಾಬರಿಯಾಗಿರುವೆ? ಅವನೇನು ಮಳ್ಳ ಹುಡುಗನೇ, ಗೆಳೆಯರ ಜೊತೆ ಕೂಡಿ ತಡವಾಗಿರಬಹುದು. ನೀವೇನೋ ಇಷ್ಟು ಸುಲಭವಾಗಿ ಹೇಳ್ತಾ ಇದ್ದೀರಿ ರೀ. ಆದ್ರೆ ನಾನು ತಂದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲೆಯನ್ನು, ನನಗೆ ಯಾರು ಅಕ್ಕ ತಂಗಿಯರಿಲ್ಲ, ಇರುವವನು ಅವನೊಬ್ಬನೇ ತಮ್ಮರಿ. ಅವನಿಗೆ ಸಾಕಷ್ಟು ವಿದ್ಯೆ ಕಲಿಸಿ ವಿದ್ಯಾವಂತವನ್ನಾಗಿ ಮಾಡಿ ಯಾವುದಾದ್ರೂ ಒಂದು ನೌಕರಿ ಮಾಡಿಕೊಡ್ಬೇಕು ಅನ್ನೋದೇ ನನ್ನ ತಂದೆ ತಾಯಿಯ ಆಸೆಯಾಗಿತ್ತು. ಸಾಯುವಾಗ ಕಂಡ ಕನಸಾಗಿತ್ತು. ಅದನ್ನು ಒಂದನ್ನು ನಾನು ಈಡೇರಿಸ್ಬಿಟ್ರೆ ನಾನು ಬದುಕಿದ್ದಕ್ಕೂ ನನ್ನ ಜನ್ಮ ಸಾರ್ಥಕವಾಗುತ್ತೆ ಕಣ್ರಿ. ಈ ನನ್ನ ಆಸೆಯನ್ನು ಈಡೇರಿಸ್ತೀರ ತಾನೆ? ಪಾರ್ವತಿ, ಶ್ರೀಧರ ನನ್ನ ಅಳಿಯ ಮಾತ್ರವಲ್ಲ, ನನ್ನ ಒಡ ಹುಟ್ಟಿದ ತುಮ್ಮ ಇದ್ದ ಹಾಗೆ. ಅವನ ಕಲಿಯಲು ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ನನ್ನ ಹೆಸರಲ್ಲಿರುವ ಅರ್ಧ ಹೊಲ ಮನೆ ಆಸ್ತಿ ಹೋದ್ರೂ ಚಿಂತೆ. ಅವನನ್ನು ಒಬ್ಬ ಸರ್ಕಾರಿ ನೌಕರನಾಗಿ ಮಾಡುವ ಹಠ ನನಗಿದೆ ಚಿನ್ನ. ನೀನೇನು ಚಿಂತೆ ಮಾಡಬೇಡ. ಹೌದ್ರಿ, ಆ ವಿಶ್ವಾಸ ಸಂಪೂರ್ಣ ನನಗಿದೆ ರೀ. ನೀವು ನನ್ನ ಪತಿ ಅಷ್ಟೇ ಅಲ್ಲ ರೀ, ನನ್ನ ಸಾಕ್ಷಾತ್ ದೇವರ ಸ್ವಾಮಿ. ಪಾರ್ವತಿ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಜೀವನದಲ್ಲಿ ಸುಖ ದುಃಖಗಳು ಸಹಜ. ಅವುಗಳನ್ನು ಮೆಟ್ಟಿ ನಿಲ್ಲುವುದೇ ಮಾನವ ಧರ್ಮ ಪಾರ್ವತಿ, ಮಾನವ ಧರ್ಮ. ಆದರೆ ಯಾರಿಗೂ ಅನ್ಯಾಯವಾಗದಂತೆ ನೋಡಿಕೊಂಡು ಹೋಗುವುದೇ ನನ್ನ ಉದ್ದೇಶ ಪಾರ್ವತಿ, ನನ್ನ ಉದ್ದೇಶ. ನೀನು ನನ್ನ ಹೆಂಡತಿಯಾಗಿ ಪಡೆದಿದ್ದು ನನ್ನ ಅದೃಷ್ಟ ಪಾರ್ವತಿ, ನನ್ನ ಅದೃಷ್ಟ. ಚೇಚೆ ಹಾಗೇನಿಲ್ಲ ರೀ.
ನಾನು ನಿಮ್ಮ ಹೆಂಡತಿ ಆಗೋದಕ್ಕೆ, ನೀವು ನನ್ನ ಗಂಡನಾಗೋದಕ್ಕೆ ಈ ಮನೆಯ ಹಿರಿಯರಾದ ಅತ್ತೆ ಮಾವಂದಿರ ಆಶೀರ್ವಾದವೇ ಕಾರಣ. ಮೇಲಾಗಿ ಶ್ರೀ ಮಾರುತೇಶ್ವರನ ಕೃಪೆ ಇದೆ ರೀ. ಆ ಮಹಾರಾಣಿಯವ್ರಿ ಹೀಗೆ ಮಾತನಾಡಿಸ್ತಾ ನಿಂದ್ರಿಸ್ತೀರೋ ಅಥವಾ ಹೊಟ್ಟೆಗೇನಾದ್ರೂ ವ್ಯವಸ್ಥೆ ಇದೆಯೋ? ಅಯ್ಯೋ ಗೊತ್ತಾಯ್ತು ಬಿಡ್ರಿ. ಬೆಳಗ್ಗೆ ನೀವು ಏನು ತಿಂದೆ ಹಾಗೆ ಹೋಗಿದ್ದೀರಾ. ಬನ್ರಿ, ನಿಮ್ಗೋಸ್ಕರ ಬಿಸಿ ಬಿಸಿಯಾದ ಅಡಿಗೆ ಮಾಡಿದ್ದೇನೆ, ಊಟ ಮಾಡಿವ್ರಂತೆ. ನಿಲ್ಲು ಪಾರ್ವತಿ, ನೀನು ಊಟ ಬಡಿಸೋಕ್ಕಿಂತ ಮುಂಚೆ ಈ ನಿನ್ನ ಪತಿರಾಯನ ಬಯಕೆಯನ್ನು ಈಡೇರಿಸಲೇಬೇಕಲ್ಲ. ರೀ, ಅದು ಯಾವ ಬೈಕಿದೆ ಅಂತ ಹೇಳ್ರಿ. ನೋಡಿ, ನೀವು ಕಾಲಲ್ಲಿ ತೋರಿಸಿದ್ನ ನಾನು ತಲೆ ಮೇಲೆ ಹೊತ್ತಿ ನಡೆಸಿಕೊಡ್ತೇನೆ. ಯಾವ ವಿಷಯ ಅಂತ ಹೇಳಿ. ಇಲ್ಲ ಪಾರ್ವತಿ, ಅಂತಹ ಮಹಾನ್ ದಾರಿ ಕೆಲಸ ಏನು ಬೇಡ. ಆ ನಿನ್ನ ಮಧುರವಾದ ಕಂಠದಿಂದ ಒಂದು ಹಾಡನ್ನು ಹಾಡಿ ನನ್ನನ್ನು ತನಿಸಬಾರದೆ? ಓಹೋ, ರಾಯರು ಈ ರೀತಿ ಹೇಳ್ತಾ ಇದ್ದಾರೇನು? ಈ ಸಮಾಚಾರ ಏನು? ಆಯ್ತು, ಪತಿದೇವರ ಆಜ್ಞೆಯನ್ನು ಮೀರುದಂತೇನ್ರಿ? ನಿಮ್ ಇಷ್ಟದಂತೆ ಆಗ್ಲಿ. ನನಗಾಗಿ ನಿನಗಾಗಿ ಕೊನೆವರೆಗೂ ಬದುಕಬೇಕು ನನ್ನಲವೇ ನನ್ನ ಚಲುವೆ ಬಳಿಮಾರೆ ಬಳಿ ಬಂದು ಸಿಹಿ ಮುತ್ತು ನೀನು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಣನ ಸನಿ ಹಾಗೆ Hi, sweetie. I love you. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿ ಹಾಗೆ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿ ಹಾಗೆ
ಚೆಲುವೆ ಬಲಿವಾ ಬಲಿದಂದೆ ಸಿಹಿ ಮುತ್ತು ನೀನು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ ನೋಡಲ್ಲಿ ಬಂದಾಗಿನಿ ಸೇರಿದೆ ಬಾಳು ಗೀತವಾಗಿದೆ ಅದು ಹೋಗಿದೆ ಮನ ಹಾಡಿದೆ ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ ನಿನ್ನ ಪ್ರೇಮ ಕನಸಿನ ಸಿರಿಯ ಕನಸಿನ ಸಿರಿಯ ಹೃದಯ ಮಿಟ್ಟಿದಾಗ ನೀನೇ ನನ್ನ ಜೀವ ನಾನೇ ನಿನ್ನ ಭಾವ ಅನುರಾಗ ಬಂದಾಗ ಹಾಡಾಗಿ ನಲಿವಾಗ ನರದಿ ಬಾಳಲ್ಲಿ ಹೊಸದಾದ ಜೇನನ ರಸ ಜೀವನ ಶಿಲೆಗಳು ಸಂಗೀತವ ಹಾಡಿದೆ ಶಿಲೆಗಳು ಸಂಗೀತವ ಹಾಡಿದೆ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅಡುದಿನ ಅನುಕ್ಷಣ ಕುಣಿಕುತ್ತಲೇ ಮಾವರ ತೋಗುತ ಚಾಮರ ಹಾಸುದ ಹರಿಮಳ ಎಲ್ಲವೇ ಈಸುತ್ತಿದೆ ಸರಸದ ಸ್ನೇಹಕ್ಕೆ ಒಲವಿನ ಕಾಲಿಗೆ ನೀಡಲು ಆಧಾರವ ಹೇಳುತ್ತಿದೆ ಎತ್ತಿಗೆ ಪಾಲುವಾಸ ತುಂಬಿ ಬಂತು ಕೋಗಿಲೆಯೋ ಆರತಿಯೇ ದರಗುಡುವಂತೆ ಆ ಮದನ ನಗುತ್ತಿರುವಂತೆ ಅಲ್ಲೂ ನನ್ನ ಬಲ್ಲಿ ಭಾಗವಾಗಿದೆ ಎನಿಸುತ್ತಿದೆ ಲಾ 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 ಲಾ. ಅವ್ರದ್ದು ಹಾಡು ಹೌದಪ್ಪ ಶ್ರೀಧರ, ಅತ್ತಿಗೆ ಇವತ್ತು ಹೋಳಿಗೆ ಅಡಿಗೆ ಮಾಡಿದ್ದಾಳೆ. ಯಪ್ಪ ಮೈದನ ಮೆಲ್ಕ ಸೌಕಾಸ ಬರಾಕತ್ತಿ ಅಂದ್ರೆ ಗೊತ್ತಾತ್ ನನಗೆ. ನಾನು ಹೋಳಿಗೆ ಮನ್ಯಾಗ ಮಾಡಿ ನಿನ್ನೋದು ನಿನಗೆ ಹೆಂಗೆ ಗೊತ್ತಾತೋ? ಅತ್ತಿಗೆ ಇವತ್ತು ಶ್ರೀ ನಾನು ಸಾಧನ ಜಾತ್ರೆ ಅಲ್ಲವೇ? ಹೊಲಕ್ಕೆ ಹೋಗಿ ಕೆಲಸ ಮಾಡಿ ಬಂದಿದ್ಯಾ ತಾನೇ? ಹೌದಣ್ಣ, ಎಲ್ಲ ಕೆಲಸ ಮುಗಿಸಿ ಮನೆಗೆ ಬಂದೆ. ಕೆಲಸ ಮಾಡಿಲ್ಲ ಅಂತ ಯಾವಾಗಲೂ ನನ್ನ ಮೈದನಿಗೆ ಬರೀ ಕೆಲಸದ ಕಾಟನ ಹಚ್ತಿರಲ್ರಿ. ಕೆಲಸ ಮಾಡಿ ಮಾಡಿ ಸುಸ್ತಾಗಿ ತುಂಬಾ ಹಸಿವಾಗಿ ಬರ್ತೈತಿ ಪಾಪ. ಮೂರಿ ನೋಡ್ರಿ ಹೆಂಗಾಗೈತಿ ಪಾಪ, ಹಸಿವಾಗಿ ಎಷ್ಟು ಸಣ್ಣ ಆಗಿ ಹೋಗೈತಿ. ಕೆಲಸ ಮಾಡಿ ಮಾಡಿ ಸಣ್ಣಗಾಗಿ ನನ್ನ ಮೈದನ. ನಡಿ ಊಟಕ್ಕೆ ಬಡಿಸ್ತೀನಿ, ಎಲ್ಲ ಊಟ ಮಾಡೋಣ. ಪಾರ್ವತಿ, ಹೇಳ್ರಿ. ಇವತ್ತು ನನಗೆ ಯಾಕೋ ತುಂಬಾ ಸಂತೋಷವಾಗಿದೆ.
ಮತ್ತರ ಆಯ್ತಲ್ಲ ಹೇಳ್ರಿ. ಊಟ ಬಡಿಸಿಗಿಂತ ಮುಂಚೆ ಆ ನಿನ್ನ ಮಧುರ ಕಂಠದಿಂದ ಇನ್ನೊಂದು ಹಾಡನ್ನು ಹಾಡಬಾರ್ದು. ಹೌದಕ್ಕ, ಮಾವನ ಸಂತೋಷವೇ ನಮ್ಮೆಲ್ಲರ ಸಂತೋಷ. ಅವರು ಆಸೆ ಪಟ್ಟರೆ ಮುಗಿಯಿತು, ಅದು ಆಗಲೇಬೇಕು ಅಕ್ಕ. ಆಯ್ತಪ್ಪ, ನೀವು ಕೇಳೋದು ಹೆಚ್ಚ, ನಾನು ಹಾಡೋದು ಹೆಚ್ಚ. ಕೂಡಿ ಬಾಳಿದ ಮನೆ ನಂದ ದೀಪ ನಮ್ಮ ಮನೆಯಲ್ಲಿ ನೆನವೋ ಚೈತವೇ ಕಳದಿ ಕಲೈ ಬೀಳಿ ಕರಗಲು ಸಾಕವೇ ನಮ್ಮ ಮನೆಯಲ್ಲಿ ನೆನವೋ ಚೈತವೇ ಕಳದಿ ಕಲೈ ಬೀಳಿ ಕರಗಲು ಸಾಕವೇ ಕಚ್ಚೇನಿನ ಸವಿಗೋಡಿಗೆ ಪರಮಾನ ಯಜಮಾನ ಕರಗಲು ಸಾಕವೇ ಭಾಷೆ ಕೇಳಿರಿ ಕಣ್ಣಿನ ಕಾರಣನು ತಾಯಿಯಾಗಲು ನೋಡಿರಿ ಆರೆ ಚಿಲುಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ ಕಣ್ಣಿನ ಕಾರಣನು ತಾಯಿಯಾಗಲು ನೋಡಿರಿ ಸಿಲುಬೆಯಲು ಹೇಳಿದರು ಮಗುವಿನ ಮನುವೆ ತುಂಬಲಿ ಹಾರಾಡೋ ಮನಸ್ಸಿಗೆ ಆಕಾಶದ ನೀನಾರಂದರು ಈ ಕಣ್ಣುಗಳೇ ಕೊನೆಯಾಗಲಿ ಕಣ್ಣಿನ ಹಣೆಯಲ್ಲಿ ಹಸಿದಾಗ ಅನ್ನ ಕರಿದಾಗ ನೀರು ತೊಡಗಿದ ಮೇಲೆ ಚೊಂದವೋ ಮನಸ್ಸಿದ್ದು ಪ್ರೀತಿ ಕೈಲಿದ್ದು ಪ್ರಾಣ ತೊಡಗಿದ ಮೇಲೆ ಚೊಂದವೋ ರೀ ಹಸಿವಾಗಿತ್ತಂತ ಮೊದಲ ಹೇಳ್ಬಾರ್ದೇನ್ರಿ? ಹೊರ ತುಂಬ ಊಟ ಮಾಡಿ ನಿಮ್ಮನ್ನ ಡ್ಯಾನ್ಸ್ ಮಾಡಕ್ ಹಸ್ತಿದ್ನಿ ನಾನು. ಈ ನಮ್ಮನೆ ಹೊಟ್ಟೆ ಇಶ್ಯೂ ಇಟ್ಕೊಂಡು ಡ್ಯಾನ್ಸ್ ಮಾಡಿದ್ರೆ ಎಲ್ಲಿಂದ ಮಾಡಬೇಕು? ನೀವೂ ಮಾಡಲಿಲ್ಲ, ನನ್ನ ಮೈಂದ ಮಾಡಲಿಲ್ಲ, ನಮ್ಮ ತಮ್ಮಂತರೂ ಮೊದಲ ಮಾಡಲಿಲ್ಲ. ಪಾರ್ವತಿ, ನಿನ್ನ ಮುಖ ನೋಡ್ತಾ ಇದ್ರೆ ಡ್ಯಾನ್ಸ್ ಮಾಡುವ ಮನಸ್ಸು ತಾನಾಗೆ ಬರುತ್ತೆ. ಹೌದು, ಬರ್ತ್ರಿ. ಈಗ ಹೊಟ್ಟೆ ತುಂಬ ಊಟ ಮಾಡ್ರಿ, ಮತ್ತೆ ಇನ್ನೊಮ್ಮೆ ಡ್ಯಾನ್ಸ್ ಮಾಡೋಂಗ ಅನಿಸ್ತಂದ್ರೆ ಮಾಡೋಣ ಬನ್ರಿ. ರಾಜ ವರ್ಮ ನಾನಾರೋ ಕಶ್ಯಪ ಬ್ರಹ್ಮನ ಮಗ, ನಿಧಿ ಗರ್ಭ ಸಂಜಾತ ಚತುರ್ಮುಖನ ಬ್ರಹ್ಮನ ಮೊಮ್ಮಗ, ವಿಧಾದಿನಿಂದಲೇ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅತಿಥಿ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಅದಿತ್ಯ ಮಕ್ಕಳ ಅಟ್ಟಹಾಸವನ್ನು ಮಟ್ಟು ಹಾಕಿದ ಸಾಹಸಿ. ಮಕ್ಕಳ ವಿತಳ ಸುತಳ ತಳಾತಳ ಮಹಾಪಾತಾಳಗಳನ್ನು ನನ್ನ ಕಾಲಡಿಯಲ್ಲಿ ತುಳಿದಿಟ್ಟು ಮಹಾಪರಾಕ್ರಮಿಸಲಿ. ಅಡಿಗಿಟ್ಟರೆ ತಿರುಗುವುದು ಭೂಮಿ, ತಲೆ ಕೆಳಗಿದರೆ ಬಿಚ್ಚುವುದು ಬಾನು, ಕೈ ಎತ್ತಿದರೆ ಇಡೀ ಸೃಷ್ಟಿಯೇ
ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದೆ ಬಿಡುವನಲ್ಲ ಈ ಚಕ್ರವರ್ತಿ. ಇನ್ನುವರೆಗೂ ಕಣ್ಣಿಗೆ ಕಂಡ ಹಕ್ಕಿಯನ್ನು ಯಾವತ್ತು ಬಿಟ್ಟಿಲ್ಲ, ಬಿಡುವುದೂ ಇಲ್ಲ. ಹೇ ಮಗನೇ ವರದೇಗೌಡ, ಈ ಚಕ್ರವರ್ತಿಯ ವಿಷಯ ನಿನಗಿನ್ನೂ ಗೊತ್ತಿಲ್ಲ. ನೀ ಈ ಊರಿಗೆ ಗೌಡರಾಗಿರಬಹುದು, ಆದರೆ ಒಂದಲ್ಲ ಒಂದು ದಿನ ನಿನ್ನ ಸಿರಿ ಸಂಪತ್ತಿಗೆಲ್ಲ ನಾನೇ ಹೇಗಿದೆ ಚಕ್ರವರ್ತಿಯ ಚಮತ್ಕಾರ? ಇದನ್ನು ತಡೆಯಬಹುದು ಹಾಗೂ ಮದುವೆಯನ್ನು ನಿಲ್ಲಿಸಬಹುದು. ಚಕ್ರವರ್ತಿ ಮಾಡುವ ತಂತ್ರವನ್ನು ತಡೆಯುವ ಯಾವ ಬುದ್ಧಿಯಿಂದಲೂ ಸಾಧ್ಯವಿಲ್ಲ. ಇದೇ ಮಗನೇ ವರದೇಗೌಡ, ನಿನ್ನ ಅರಮನೆಯ ಪಂಜರದಲ್ಲಿ ಅರಗಿಣಿಯಂತೆ ಮುದ್ದಾಗಿ ಬೆಳೆಸಿರುವ ನಿನ್ನ ತಂಗಿಯನ್ನು ಮದುವೆಯಾಗುವ ನಾಟಕ ಮಾಡಿ ನಿನ್ನ ಕೈಯಿಂದಲೇ ನಿನ್ನ ಫಲೆ ಮಾಡಿದೆ. ನಿನ್ನ ಸರ್ವ ಆಸ್ತಿಯನ್ನು ನನ್ನ ಹೆಸರಿಗೆ ಮಾಡಿಕೊಂಡು ಕೊನೆಗೆ ನಿನ್ನ ತಂಗಿಯ ಮೈಸುಖವನ್ನು ಅನುಭೋಗಿಸಿ ಅವಳನ್ನು ಸೂರ್ಯಾಗಿ ಮಾಡದಿದ್ದರೆ ನನ್ನ ಹೆಸರು ಚಕ್ರವರ್ತಿನೇ ಅಲ್ಲ. जिस दिन चलेंगे पूरा जंगल को जला कर देंगे. ಕಡೆಗೆ ಬರ್ತಾ ಇದ್ದಾಳೆ. ಒಂದು ಕೈ ನೋಡಿಯೇ ಬಿಡುತ್ತೇನೆ. ಯಾರು ಸ್ವಲ್ಪ ದಾರಿ ಬಿಟ್ಟು ನಿಲ್ಬೋದ್ರ? ಓಹೋ, ಶಿಲ್ಪನ? Come on, my dear ಶಿಲ್ಪ, come on. ನಾನು ಯಾರಂತ ಗೊತ್ತಿಲ್ವಾ ನಿನಗ? ಯಾರು ನೀವು ನನ್ನ ಹೆಸರು ಕೂಗ್ತಾ ಇದ್ದೀರಾ? ನನ್ನ ಹೆಸರು ಹೇಗೆ ಗೊತ್ತು ನಿಮ್ಗೆ? ನಾನು ಯಾರೆಂಬುದನ್ನು ಈ ಊರಲ್ಲಿ ಯಾರು ಬೇಕಾದ್ರೂ ಕೇಳಿದ್ರೆ ಹೇಳ್ತಾರ. ನಿನಗೆ ಗೊತ್ತಿಲ್ವಾ? ನನಗೆ ನಿನ್ನ ಹೆಸರು ಅಷ್ಟ ಯಾಕ, ನಿನ್ನ ಇಡೀ ಚರಿತ್ರನ ನೀವು ಯಾರೆಂದು ನನಗೆ ಗೊತ್ತಿಲ್ಲ. ಇಲ್ಲಿ ಯಾಕೆ ತಾರಿ ಕಾಯ್ತಾ ಇದ್ದೀರಾ? ಯಾರಿಗೋಸ್ಕರ? ಹನುಮಂತ ಈ ಕಾಡಿನಲ್ಲಿ ಒಬ್ಬಂಟಿಯಾಗಿ ನಿಂತಿದ್ದಾನೆಂದರೆ ಗೊತ್ತಾಗುವುದಿಲ್ಲವೇ ನಿನಗೆ? ನಿನ್ನ ದಾರಿಯನ್ನೇ ಕಾಯುತ್ತಾ ಇದ್ದೆ. ನನ್ನ ದಾರಿನ ಯಾಕೆ? ನಿನ್ನಂತ ಹೆಣ್ಣಿನ ದಾರಿ ಕಾಯುವುದೆಂದರೆ ಗೊತ್ತಾಗುವುದಿಲ್ಲವೇ ನಿನಗ? ನಾನೆಲ್ಲ
ಇದ್ದರೆ ನೋಡಿ ಸುಮ್ಮನಿರಲು ಸಾಧ್ಯವೇ? ಅಂದರೆ ನಿನ್ನ ಮಾತಿನ ಅರ್ಥ ಇನ್ನು ನೀನು ನನ್ನವರಾಗಿ ನಿನ್ನ ಮೈಸುಖವನ್ನು ನನಗೆ ನೀಡಬೇಕು. ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ. ಐ ಲವ್ ಯು ಶಿಲ್ಪ, ಐ ಲವ್ ಯು. ಏ ಹುಚ್ಚ ನಾಯಿ, ಪರಿಚಯದ ಒಂದು ಹೆಣ್ಣಿನ ಜೊತೆ ದಾರಿಲಿ ನಿಂತು ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರ. ನಾಚಿಕೆ ಬರಬೇಕು ನಿನ್ನ ಜನ್ಮಕ್ಕೆ. ಚಕ್ರನಿಗೆ ನಾಚಿಕೆ? ಏ ಶಿಲ್ಪ, ನಾಚಿಕೆ ಎಂಬ ಮೂರಕ್ಷರವು ನಮ್ಮ ಅಜ್ಜ ಮುತ್ತಜ್ಜರ ಕಾಲದಲ್ಲಿ ಅಳಿಕೆ ಹೋಗಿದೆ. ನಾಚಿಕೆ ಎಂಬ ಶಬ್ದ ಯಾಕೆ? ಪ್ರೀತಿಸುತ್ತೇನೆಂದು ಹೇಳಲು ನಾಚಿಕೆ ಯಾಕೆ? ಏ, ನಿನ್ನ ಜೊತೆ ನಿಂತು ಮಾತಾಡ್ತಾ ಟೈಮ್ ವೇಸ್ಟ್ ಮಾಡೋದಕ್ಕೆ ನಿನಗೆ ಟೈಮ್ ಇಲ್ಲ. ಕಾಲೇಜ್ಗೆ ಹೊತ್ತಾಗುತ್ತೆ. ನಿನಗೆ ಕಾಲೇಜಿಗೆ ಹೋಗಿದೆ ಎಂದು ಸೀರಬೇಡ. ಹೆಣ್ಣೆ, ನಿಮ್ಮಂತ ನಾರಿಯರು ನೇರವಾಗಿ ಕಾಲೇಜಿಗೆ ಹೋಗಿ ವಿದ್ಯಾಭ್ಯಾಸ ಕಲಿತಿದ್ದರೆ ಇಷ್ಟೊತ್ತು ಈ ಕಲಿಯುಗದ ಸ್ಥಿತಿ ಹೀಗಿರುತ್ತೆ. ಏ ಮೂರ್ಖ, ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡ. ಏಕೆ? ಹೆಣ್ಣು ಮಕ್ಕಳು ಕಾಲೇಜ್ ಹೋಗುದಿಲ್ಲವೇ? ನಿಮ್ಮಂತ ಹುಚ್ಚ ನಾಯಿಗಳ ಕಾಲೇಜನ್ನು ಬಿಟ್ಟು ಬೀದಿ ಬೀದಿಲಿ ಹೆಣ್ಣು ಮಕ್ಕಳ ಹಿಂದೆ ಪ್ರೀತಿ ಮಾಡಿ ಅಂತ ಕೇಳ್ತಿರಲ್ಲ. ನಾಚಿಕೆ ಬರಬೇಕು ನಿನಗೆ. ನನಗೆ ರೇಯನ್ನುವಷ್ಟು ಸೊಕ್ಕು ಬಂತರಲೇ. ಮುಗಿಯಿತು ಇಂದು ನಿನ್ನ ಶೀಲದ ಕಥೆ. ನಿನ್ನ ಬೆದರಿಕೆ ಮಾತಿಗೆ ಹೆದರಿ ನನ್ನ ಶೀಲನ ಹಾಳು ಮಾಡಿಸೋ ಹೆಣ್ಣಲ್ಲ ಈ ಹುಡುಗಿ. ಅತ್ಯಾಚಾರ ಮಾತಿಗೆ ಹೆದರೋ ಹೆಣ್ಣೆ ನಾನಲ್ಲ. ಎಲ್ಲ ಚಿರಾದೆ, ನಿನ್ನನ್ನು ಸುಮ್ಮನೆ ಬಿಡಲಾರೆ. ಮುಗಿಯಿತು ಇಂದು ನಿನ್ನ ಇಲ್ಲಿಂದ ಹೋದರೆ ಸರಿ, ಇಲ್ಲವಾದ್ರೆ ನಮ್ಮಣ್ಣ ಇತ್ತ ಕಡೆನೆ ಬರ್ತಾನೆ. ಹುಟ್ಟಿದ ಹುಳ ಸಾಯಕ ಬೇಕಾ? ಕಟ್ಟಿದ ಮನೆ ಬೀಳಬೇಕಾ? ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ತಿರುಗುತ್ತಿರುವ ಈ ಸಾಮ್ರಾಟ ಚಕ್ರವರ್ತಿನಿಗೆ ನಿಮ್ಮಪ್ಪ ಬಂದರೇನೋ, ನಿಮ್ಮಣ್ಣ ಬಂದರೇನೋ, ಈ ಚಕ್ರವರ್ತಿಗೆ ಬೇಕಾದ ವಸ್ತು ಸಿಗುವ ಬಿಡಲಾರ ಈ ಉಗ್ರ ಚಕ್ರವರ್ತಿ. ನೋಡು, ಇಲ್ಲಿಂದ ಸುಮ್ಮನೆ ಹೊರಟೋಗು. ಇಲ್ಲವಾದ್ರೆ ನಮ್ಮಣ್ಣ ನಿನ್ನ ಸುಮ್ಮನೆ ಬಿಡ್ತಿಲ್ಲ. ನಮ್ಮಣ್ಣ ಯಾರಂತ ನಿನಗಿನ್ನೂ ಗೊತ್ತಿಲ್ಲ. ಈ ಊರಿನ ಗೌಡ ನಮ್ಮಣ್ಣ. ಏ ಶಿಲ್ಪ, ಇವತ್ತು ಸಮಯ ಕೂಡಿ ಬರಲಿಲ್ಲ. ಒಂದಲ್ಲ ಒಂದು ದಿನ ಯಾರು ಬಂದ ಸಮಯವನ್ನು ನೋಡಿ ನಿನ್ನ ಶೀಲವನ್ನು ಮಾಡದಿದ್ದರೆ ಹೆಸರು ಚಕ್ರವರ್ತಿನೇ ಅಲ್ಲ. ಯಾರು ಇಲ್ಲದ ಸಮಯವನ್ನು ನೋಡಿ ಈ ಹಕ್ಕಿಯನ್ನು ನನ್ನವಳಾಗದಿದ್ದರೆ ನನ್ನ ಹೆಸರು ಚಕ್ರವರ್ತಿನೇ ಅಲ್ಲ. ಮತ್ತೆ ಬರ್ತೀನಿ, ನನ್ನ ಬಿಟ್ಕೋ. ಹೋಗಲೇ ಹೋಗು. ನಿನ್ನಂತ ಪುಣ್ಯ ಪಾಪಗಳ ಸಾಕಷ್ಟು ನೋಡಿದ್ದೀನಿ ನಾನು. ನಿನ್ನಂತ ಹೇಗೆ ಬುದ್ಧಿ ಕಲಿಸ್ಬೇಕಂತ ನನಗೂ ಚೆನ್ನಾಗಿ ಗೊತ್ತು. ಏನಿದು, ನನ್ನ ಫ್ರೆಂಡ್ ಗಾಡಿ ತರ್ತೀನಿ ಅಂತ ಹೇಳಿದಳು, ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಹೌದು, ತುಂಬಾ ಇತ್ತು, ನಾನೇ ಹೋಗ್ತೀನಿ. ಆನಿ ಮಾಡಿ ಆನಿ ಮಾಡಿ ಹೇಳ್ತೀನಿ ಗೆಳತಿ ನಿನ್ನ ಚಲಿಸು ಮಾರತಿ. ಒಬ್ಬನ ಕೂಡ ಇರ ಚಂದಂಗಿ, ಇಲ್ಲಂದ್ರ ನಿನ್ನ ಹಿಡಿದರ ಒಬ್ಬನ ಕೂಡ ಇರ ಚಂದಂಗಿ, ಇಲ್ಲಂದ್ರ ನೀರ್ದೇವಿ ನಡು ಹಜಗ. ರಕ್ಕ ಅಂತ ಯಾಕೆ ಸಾಯ್ತಿ ರಕ್ಕಿದ್ದವನ ಬಣ್ಣ ಹತ್ತಿ ರಕ್ಕ
ಇವರು ಚಂದಂಗ ಇಲ್ಲಂದ್ರೆ ನೀನು ನಿನ್ನಿರ್ತೀಯ ನಡು ಹಾಜಾಗ ಒಬ್ಬನ ಕೂಡ ಇವರು ಚಂದಂಗ ಇಲ್ಲಂದ್ರೆ ನೀನು ನಿನ್ನಿರ್ತೀಯ ನಡು ಹಾಜಾಗ ನಿನ ಮಾರಿ ನೋಡಂಗ ಆಗೈತಿ ನಿನ ಮಾರಿ ನೋಡಂಗ ಆಗೈತಿ ಹಕ್ಕ ಐಶ್ವರ್ಯ ಎಲ್ಲಿ ಸಿಗತಿ ಶೆಟ್ಟಿ ಬಾ ಶೆಟ್ಟಿ ನಿನ ಜಡಿ ಮಾತಾಡೋದೈತಿ ನಮ್ ಡೈರೆಕ್ಟ್ ಗಜವಾಲೆ ಎತ್ಕೊಂಡೆ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತೆ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತೆ ಕಣ್ಣಿನೊಳಗ ಸರ್ವದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತೆ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತೆ ಹೃದಯ ರಾಜ ಬೆಳಗ ಮಹಾರಾಣಿ ನಗಲದೆ ನನ್ನ ಹೃದಯ ರಾಜ ಬೆಳಗ ಮಹಾರಾಣಿ ಇದು ಹೂವಿನ ಲೋಕವೇ ಹೌದಾ ಇಲ್ಲಿ ಗೆಳತಿಯರಿಲ್ಲವೇ ಎಲ್ಲ ಮುದುಕಿಯರು ಹೇಗೆ ನಾ ಹಾಡಲಿ ಮೈಕ್ ತಗೊಂಡು ಹೇಳಿ ಹೂಗಳೇ ಹೌದಾ ಯಾರ ನೀನು ಯಾರ ನೀನು ಮಲ್ಲಿಗೆ ಹೂವೇ ಕೇಳಿ ಚಲುವೆ ಚೆಲುವಿನ ಹೂವೆ ಸೌಗಂಧ ಹೂವಲ್ಲಿ ಸೇರಿಕೊಂಡು ತಂದು ಸಂಗೀತ ನನ್ನಲ್ಲಿ ಸೇರಿಕೊಂಡು ತಂದು ಸಂತೋಷ ನಿನ್ನಲ್ಲಿ ಸೇರಿಕೊಂಡು ತಂದೆ ಯಾರು ನೀನು ರಜಾ ಹೂವೆ ಯಾರು ನೀನು ಮಲ್ಲಿಗೆ ಹೂವೆ ಕೇಳಿ ಚಲುವೆ ಚೆಲುವಿನ ಹೂವೆ मेरा सपनों का हो राजा मेरा दिल का हो राजकुमार
कर दिया उसका मैं आपको इंतजाम ये तो है तुझको पता ए मामा ना मैं साथ कहूंगा ना ये ना मैं साथ कहूंगा ना ये अरे बेटा मेरा ना मैं साथ कहूंगा ना ಮಾಮಾ ಬಾದಾಮಿ ಪಾರಿವಾಳ ಏನ ಹೊಳಿತಿದಿ ಫಳ ಫಳ ಅಯ್ಯೋ ಬಾದಾಮಿ ಪಾರಿವಾಳ ಏನ ಹೊಳಿತಿದಿ ಫಳ ಫಳ ಬಾದಾಮಿ ಪಾರಿವಾಳ ಏನ ಹೊಳಿತಿದಿ ಫಳ ಫಳ ಹೊಳಿತಿದಿ ಫಳ ಫಳ ಹುಡುಗಿ ಹೊಳಿತಿದಿ ಫಳ ಫಳ ಹೊಳಿತಿದಿ ಫಳ ಫಳ ಹುಡುಗಿ ಹೊಳಿತಿದಿ ಫಳ ಫಳ ಏ ಮಲ್ಯ ಇಲ್ಲಿ ಯಾಕೆ ಬಂದಿಲ್ಲ ತಮ್ಮ ನಾವ ಅಲ್ಲಿಗೆ ಬರ್ತೀವಿ ನಡಿ ನಡಿ ಮಗನ ಅಲ್ಲ ಇವನವನ ಕಂಟ್ಯಾಗ ಹುಟ್ಟಿದ ಕುನಿ ಅಂತವನ ಸಮಾಧಾನ ಪುರ್ಸತ್ ಏ ಮಲ್ಯ ಏನೇನೋ ಬಾಳ ಎಬಿಸಿ ಅಲ್ಲ ಅಲ್ಲಲೇ ಮಗನ ಅಷ್ಟೋ ತನಕ ಆ ಮಗ ಹಂಗ ಈ ಮಗ ಹಂಗ ಅಂತ ಮಾತನಾಡಿ ಈಗ ಮೆತ್ತನ ಆಗಲ್ಲೋ ಮಾರ್ಯ ಇದು ನಾ ಮಾಡ್ಕೋಬೇಕಾರ ಹುಡುಗಿ ಏ ನಿಂದ್ರೆ ಸ್ವಲ್ಪ ಸಮಾಧಾನ ಹಿಡ್ಕೋರಿ ಸ್ಟಾಪ್ ಹಂಗೆ ಯಾಕದು ನೋಡ್ ದೋಸ್ತ ಈಗ ನಾನು ಕಾಲೇಜ್ ಹೋಗ್ತೀನಿ ಕಾಲೇಜ್ ಮುಗಿಸಿ ನಾ ಏನ ಬರ್ತಿಲ್ಲ ವಾಪಸ್ ಅವಾಗ ವಿಚಾರ ಮಾಡಿ ಹೇಳ್ತೀನಿ ನಾ ಯಾರ ಮದುವೆ ಆಗ್ಬೇಕು ನಾ ಯಾರ ಪ್ರೀತಿ ಮಾಡ್ಬೇಕು ಅಂತೇಳಿ ಅಲ್ಲಿವರೆಗೂ ನೀವ್ ಯಾರೋ ನಾನ್ ಯಾರೋ ಆದ್ವೇ ಯವ್ವ ಅಲ್ಲ ಕಮಲಿ ನನ್ನ ಕಂದ. ಹಾಗಾದ್ರೆ ಇಷ್ಟು ದಿನ ಮಾಡಿದ್ದು ನಡೆಸಿದ್ದು ಎಲ್ಲ ಏ ಇದೆಲ್ಲ ಹಂಗ ಫ್ರೆಂಡ್ಲಿ ಅಪ್ಪ ಇದೆಲ್ಲ ಫ್ರೆಂಡ್ಲಿ ಹಂಗಂದ್ರ ಕೆಲ್ಸ ಆಗುದಿಲ್ಲ ಏ ಈ ಪೀಸ್ ಯಾರಿಗೆ ಹೊಲಿತಾ ಇದ್ ನೋಡ ಅವ್ರ ಹೊಡೆದ್ರಾತ್ ಬಿಡು ಹಾ ಈಗ ನನಗೆ ತಿಳಿತು ಹಾಗಾದ್ರೆ ಈಗ ನಾ ಬರ್ತೀನಿ ನಾಳೆ ಇದೇ ಟೈಮ್ದಾಗ ಡಿಸ್ಕಸ್ ಮಾಡೋಣ ಹಂಗಂತಿ ಕಮಲಿ ನಾ ಬರ್ಲಾ ಏನು ಒಂದ್ ಹೋಗೇನೋ ಮಾಮ ನೀ ಹೆಂಗಂತಿ ಹಂಗ ಮಾಮ ಹೋಗಿ ಮಧುರಾಗ ಕಡದರ ಕಡಿಲಿ ಅಲ್ಲ ಹೇಳಪ್ಪ ರತನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮ ಪಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ ಏನ ಬಿಟ್ಟು ಬೇಸರಿಕೆ ಮೇಲೆ ಮಾಡ್ತಾಳಲ್ಲ ಯಪ್ಪ ಯಾರಪ್ಪಾಕಿ ಊರು ಬೊಬ್ಬನಿ ಆಯ್ತು ಕಮಲಿ ನಾ ಬರ್ಲೆ ಆತ ಮಾಮ ಟಾಟಾ ಮಾಮ ಅಲ್ಲ ಮಾಮ ಅವ ಅಂದ್ರ ನೀ ಅಟ್ರಾಕ್ ಸಿಕ್ತಿ ಬರ್ತಿ ಮಾಮ ಅಲ್ಲಲೇ ಕಮಲಿ ಹ್ಮ್ ಅವನ ಸಲುವಾಗಿ ಏನ್ ಬೇಕಾದ್ರೂ ಮಾಡಾಕ್ ತಯಾರಿದಿ ಅದಕ್ಕೆ ನಾ ಯಾಕೆ ಅಂತೀನಿ ಅಯ್ಯಯ್ಯೋ ನನ್ನ ಕುರುಸಾಲೆ ನಿನಗೆ ಅಷ್ಟು ಗೊತ್ತಾಗಿಲ್ಲನ ಅವ ಅದೇ ಇಲ್ಲ ಮಾಮ ಅವ ನಮ್ಮ ಕ್ಲಾಸ್ ಹೊಂಟೋದನಪ್ಪ ಅದು ಮೇಲಾಗಿ ಅವನ ಮನಿ ಐತಲ್ಲ ನಮ್ಮ ಮನೆ ಬಾಜುನ ಐತಿ ಅದಕ್ಕ ಅಷ್ಟು ಹಚ್ಚಿಕೊಂಡವನು ಹಾಗಾದ್ರೆ ಬರ್ತಿ ಇದ ಒಂದು ಹುರುಪ್ನಾಗ ಹುಲಪ ಹುರುಪ ಹುರುಪ ಅಯ್ಯಯ್ಯೋ ಇದೇನ್ ಜಿಗ ಒಂದ ಪೆನ್ನ ಅಯ್ಯೋ ನಾ ಸಕಣಕ್ಕ ತೋರ್ಸೋದ ತೋರಸ್ತಿ ಚಂದಾಂಗಿ ತೋರ್ಸ ಮುದ್ದಿನ ಸರಗ ಸರಸ ಏ ಹುಡುಗಿ ಎಲ್ಲ ನಿನ್ನಲ್ಲ ಈ ಸಂಸ ತೋರ್ಸೋದ ತೋರಸ್ತಿ ಚಂದ್ರಂಗಿ ತೋರಸ ಮುತ್ತಿನ ಸರಗ ಸರಸ ಎಲ್ಲಿ ಐತಿ ಲೈಸನ್ಸ ಗಡಬಡ ಮಾಡಿ ಬರುವುದರೊಳಗೆ ನೀಯಲ್ಲ ಹುಡುಗಿ ಸಿಗದೆ ಎಲ್ಲೈತಿ ಲೈಸನ್ಸ ನನಗ್ ನೋಡಿದ್ರ ಒಂದ್ ಚೂರ್ ಸಮಾಧಾನ ಇಲ್ಲ ಹೌದಲ್ಲ ಮಾಮ ನಾ ಮಾಮ ತಿಂಡಿ ಮುಗಿದಿಲ್ಲ ಅಂತ ತಿಂಡಿ ಬಿಡಬೇಕು ಒಂದು ನೀ ಹಂಗೆ ಎಬ್ಬಿಸ್ಬೇಕು ಈಗ ಒಂದು
ಮಗ ಅಲ್ಲ ನಾ ಕುಲದಾಗ ಹಗರಿಲ್ಲ ನಿಮ್ಮಪ್ಪ ದಾನಲ್ಲ ನನಗಿಲ್ಲ ಬಡವರ ಬದಿಲಿ ನರಕನ ಬಿಡದಿಲ್ಲ ಇಬ್ಬರ ಜಾತಿ ಮಗ ಅಲ್ಲ ನಾ ಕುಲದಾಗ ಹಗರಿಲ್ಲ ನಿಮ್ಮ ಬಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮ ಬಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ ಮಾಡಿದರೆ ಕನಕದ ತೆಗೆದಾರ ನನ್ನ ಹಿಂದಿಂದ ಗೆಳತಿ ನೋಡಲು ಮುಂದಿಲ್ಲ ಸಚಾಗಿ ನಿನ್ನಿನಿ ನಾಗಿಲ್ಲ ಏನಾಗ ಪ್ರತಿಯಬಲು ಕಲಕಿಲ್ಲ ಸಂಬಂಧ ಏನಾಗ ಪ್ರತಿಯಬಲು ಕಲಕಿಲ್ಲ ಸಂಬಂಧ ಮಾಮ ಮಾಮ ಹೇಳು ವಾ ಬರಲ್ಲ ಮನೆಗೆ ಹೋಗ ಬಾ ನಾನು ಬರ್ತೀನಿ ಟಾಟಾ ನೀನ್ರ ಮಾಮ ಮಾಡ್ರ ಪುಣ್ಯ ಬಾಟ ಹಿಡ್ಕೊಂಡ ನಮ್ಮಪ್ಪನ ಗೂಟ ಕಾಟ ಮಾರಿ ನೋಡಿ ಒಂದು ವಾಟಿ ಮೇಗ್ರು ಹೊಲ್ಲ ಈ ಮಗ ತಮ್ಮನೆ ಬಾಟ ಹೋಗೋ ದೊಡ್ಡ ಶಾನೆ ಅದೇ ಆತೇವಾ ಆತು ಹೂನೆಪ್ಪ ಹೂ ಬಾ ಮಾತೆ ನೀ ನಡಿ ನನ್ನ ಕಂದ ನಡಿ ನನ್ನ ಮಗ ಒಣ್ಣೆ ಮಗ ಇವ್ರ ಯಾರು ಗೊತ್ತಿಲ್ಲ ನನಗ ಮತ್ತೆ ಯಾವ ಅಂದ್ರೆ ಏನ್ ಹೋಗ್ಬೇಕು ಹೋಗ ಬರ್ಲೆ ಬಾಯ್ ಬಾಯ್